ಮಾರ್ಕೆಟ್ನಾಗ ಸಿಗೋ ಕ್ಯಾಂಡಿ ಒಳಗೆ ಸಕ್ರೆ ಭಾಳ ಇರುತ್ತೆ ಮತ್ತು ಕೆಮಿಕಲ್ನೂ ಇರುತ್ತೆ. ಆದ್ರೆ ಇವತ್ತು ನಾವು ಮನ್ಯಾಗ ಆರೋಗ್ಯಕರವಾದ ಶುಂಠಿ ಕ್ಯಾಂಡಿ ಮಾಡೋಣ. ಇದು ಕೆಮ್ಮು ಕಫ ಜ್ವರ ಕಡಿಮೆ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಮನ್ಯಾಗ ನಾವು ಶುಂಠಿ ಮತ್ತು ಬೆಲ್ಲ ಹಾಕಿ ಕ್ಯಾಂಡಿ ಇಲ್ಲ ಚಾಕ್ಲೇಟ್ ಥರ ಮಾಡೋಣ. ಹಂಗೆ ಮಾಡೋದ್ರಿಂದ ಚಿಕ್ಕ ಮಕ್ಳಿಗೆ ನೆಗಡಿ ಕೆಮ್ಮು ಕಫ ಅದು ಭಾಳ ಇದ್ದಾಗ ಈ ಥರ ಚಾಕ್ಲೇಟ್ ಅನ್ಕೊಂಡು ತಿಂದ್ರೆ ಸ್ವಲ್ಪ ಅವರಿಗೂ ಆರಾಮ್ ಅನ್ಸುತ್ತೆ, ಕಫ ಅದು ಕಡಿಮೆ ಆಗುತ್ತೆ. ಬೇರೆ ಚಾಕ್ಲೇಟ್ ಥರ ಇದಕ್ಕೆ ಯಾವ್ದು ಪ್ರಿಸರ್ವೇಟಿವ್ ಇರಲ್ಲ, ಆರ್ಟಿಫಿಷಿಯಲ್ ಕಲರ್ಸು ಇರಲ್ಲ. ಬರ್ರಿ ಸ್ಟಾರ್ಟ್ ಮಾಡೋಣ. ಭಾಳಷ್ಟು ಶುಂಠಿ ತೊಗೊಂಡು ಅದನ್ನ ನೀರಾಗ ಸ್ವಚ್ಛಕ್ಕೆ ತೊಳೆದು ಅದ್ರ ಮ್ಯಾಗಿನ ಸಿಪ್ಪಿ ತೆಗೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಒಳಗೆ ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಆದಷ್ಟು ಫ್ರೆಶ್ ಇರೋ ಶುಂಠಿ ತೊಗೊಂಡ್ರೆ ಅಂದರೆ ಚಂದ ಪೇಸ್ಟ್ ಆಗುತ್ತೆ. ಸ್ವಲ್ಪ ಒಣಗಿತಪ್ಪ ಅಂತಂದ್ರೂ ಪೇಸ್ಟ್ ಆಗಲ್ಲ. ಹಾಗಾಗಿ ಸಣ್ಣಗೆ ಪೇಸ್ಟ್ ಆಗಿಲ್ಲ ಅಂತ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂತ ಮುಂದೆ ವೀಡಿಯೋದಾಗ ಹೇಳ್ತೀನಿ. ವೀಡಿಯೋ ಸ್ಕಿಪ್ ಮಾಡಲಾರ್ದ ಕಂಪ್ಲೀಟಾಗಿ ನೋಡಿರಿ. ಈ ಶುಂಠಿ ಪೇಸ್ಟ್ನ ಒಂದು ದಪ್ಪ ತಳ ಇರೋ ಪಾತ್ರೆ ಒಳಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಬೇಕು. ಅಳತಿ ಗೊತ್ತಾಗಲಿಲ್ಲಪ್ಪ ಅಂತಂದ್ರೆ ಪೇಸ್ಟ್ 1 ಕಪ್ ಆಗಿತ್ತಂದ್ರೆ ಒಂದು 1/4 ಭಾಗದಷ್ಟು ಬೆಲ್ಲ ಹಾಕೋಬೇಕು. ಬೆಲ್ಲ ಸ್ವಚ್ಛಿಲ್ಲ ಹಿಂಗೆ ಹಾಕಕ್ಕಾಗಂಗಿಲ್ಲ ಅಂತಂದ್ರೆ ಅದನ್ನ ಕರಗಿಸಿ ಒಂದೆಳಿ ಪಾಕ ಮಾಡಿಕೊಂಡು ಅದಕ್ಕೆ ಈ ಶುಂಠಿ ಪೇಸ್ಟ್ನ ಹಾಕ್ಕೊಂಡು ಚಲೋತ್ನಾಗ ಗಟ್ಟಿ ಆಗೋತನ ಮಿಕ್ಸ್ ಮಾಡಬೇಕು. ಬೆಲ್ಲ ಎಲ್ಲ ಕರಗಿದ ಮ್ಯಾಗ ಇದಕ್ಕೆ ಒಂದು 1/4 ಚಮಚದಷ್ಟು ಮೆಣಸಿನ ಪುಡಿ, ಒಂದು ಅರ್ಧ ಚಮಚ ಅರಿಶಿನ, ಒಂದು 2-3 ಚಿಟಿಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಆದರೂ ಲೋ ಫ್ಲೇಮ್ನಾಗ ಚೊಲತ್ನಾಗ ಹಂಗೆ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಅಲ್ಲಿ ನಿಮ್ಗೆ ಗಟ್ಟಿ ಆದಂಗೆ ಅನ್ಸುತ್ತೆ. ಗಟ್ಟಿ ಆದಾಗ ಗ್ಯಾಸ್ ಆಫ್ ಮಾಡಬೇಕು. ಈ ಕೆಮ್ಮು ನೆಗಡಿ ಸಡನ್ನಾಗಿ ಬರಲ್ಲ, ಬರೋ ಮುಂಚೆ ಸ್ವಲ್ಪ ಗಂಟ್ಲು ಕೆರೆದಂಗೆ ಅನಿಸುತ್ತೆ. ಅವಾಗ ಇನ್ನೇನು ಗಂಟ್ಲು ಕೆರೆಗೆ ಸ್ಟಾರ್ಟ್ ಆಗ್ಯದಂದಾಗ ದಿನಕ್ಕೆ ಒಂದು 2-3 ಸತಿ ಗಾರ್ಲಿಂಗ್ ಮಾಡಿದರೆ ನೆಕ್ಸ್ಟ್ ಬರೋ ಕೆಮ್ಮು ನೆಗಡಿ ಬರೋ ಚಾನ್ಸಸ್ಸು ಸ್ವಲ್ಪ ಆದರೂ ಕಡಿಮೆ ಆಗುತ್ತೆ. ಬರಲ್ಲ ಅಂತಲ್ಲ, ಚಾನ್ಸಸ್ಸು ಕಡಿಮೆ ಆಗುತ್ತೆ. ಶುಂಠಿ ಅಂತೂ ಭಾಳ ಚಲೋ. ಇದರಿಂದ ಶುಂಠಿಯಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಕಫ ಕರ್ಗಕ್ಕೆ ಮೇನ್ ಅಂದರೆ ಶುಂಠಿನ ಸ್ವಲ್ಪ ಹಂಗೆ ಶುಂಠಿ ತಿಂದ್ರೆ ಆಗುತ್ತೆ ಅಂತೇಳಿ ಅದಕ್ಕೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡತ್ತೀವಿ. ಇದು ಮತ್ತು ಡೈಜೆಷನ್ಗೂ ಭಾಳ ಚಲೋ. ಈ ಥರ ಕ್ಯಾಂಡಿ ಸಣ್ಣವ್ರಿಗಂತ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಎಲ್ಲರಿಗೂ ಮಾಡ್ಬೋದು. ಗ್ಯಾಸ್ ಆಫ್ ಮಾಡಿ ಬಿಸಿ ಇರುವಾಗನೇ ಹಿಂಗೆ ಪ್ಲೇಟಿಗೆ ಒಂದು ಡಾಟ್ ಇಟ್ಕೊಂಡು ಹಾಕ್ಕೊಳತ್ತೀನಿ. ಇಲ್ಲ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ಗೂ ಹಾಕೋಬೋದು. ಬಿಸಿ ಇರುತ್ತಲ್ಲ ಮತ್ತು ಬಟರ್ ಪೇಪರ್ಗೆಲ್ಲ ಯಾಕಂತೇಳಿ ನಾನು ಇಲ್ಲಿ ಪ್ಲೇಟಿಗೆ ಹಾಕ್ಕೊಳತ್ತೀನಿ. ನೀರು ಹಾಕ್ಬಾರ್ದು, ಯಾಕಂತಂದ್ರೆ ಹಿಂಗೆ ಬೆಲ್ಲ ಹಾಕಿರ್ತೇವಲ್ಲ ಅದು ಗಟ್ಟಿ ಆಗೋದಿಲ್ಲ. ಗಟ್ಟಿ ಆಗಲಿಲ್ಲ ಅಂದ್ರೆ ಕ್ಯಾಂಡಿ ಟೈಪೂ ಬರೋದಿಲ್ಲ, ಮೆತ್ತಗಾಗ್ಬಿಡ್ತಾವೆ. ಹಾಗೇನು ಮೆತ್ತಗಾತಂದ್ರೆ ಸಣ್ಣ ಉಂಡೆ ಮಾಡಿ ಇಟ್ಕೋಬೋದು. ಭಾಳ ದಿನ ಇಡಕ್ಕೆ ಬರಲ್ಲ. ಪ್ಲೇಟಿಗೆ ಹಾಕಿಂದ ಪೂರಾ ತಣ್ಣಗೆ ಆದ್ಮ್ಯಾಗ ಈ ಥರ ಹಿಂಗೆ ಎತ್ತಿದ್ರೆ ಸಣ್ಣ ಕ್ಯಾಂಡಿ ಟೈಪ್ ಆಗ್ತಾವೆ. ಈ ಒಂದು ಏರ್ ಟೈಟ್ ಬಾಕ್ಸ್ನಾಗ ಹಾಕ್ಕೊಂಡು ಇಟ್ಕೋಬೋದು. ಇವತ್ತು ಮನ್ಯಾಗ ಮಾಡಿರಿ. ಯಾವ್ದಾರ ಚಾಕ್ಲೇಟ್ ತಿನ್ನೋ ಬದಲು ಈ ಥರ ಚಾಕ್ಲೇಟ್ನ ದೊಡ್ಡವರು ಸಣ್ಣವ್ರು ಯಾರಾದರೂ ಮಾಡ್ಕೊಂಡು ತಿನ್ಬೋದು. ಇದು ಕೆಮ್ಮು ನೆಗಡಿ ಜ್ವರ ಕಫ ಹಂಗೇನಾರ ಇದ್ದಾಗ ತಿಂದ್ರೆ ಅದಕ್ಕೆ ಪರಿಹಾರನೂ ಹೌದು, ಮನೆ ಮದ್ದೂ ಹೌದು. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಹಂಗಾರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಎಲ್ಲರಿಗೂ ಯೂಸ್ ಆಗುತ್ತೆ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊ. ಹೆಲ್ದಿ ಆಗಿರೋದು ತಿಂದು ಹೆಲ್ದಿ ಆಗಿರೋಣ. ಥ್ಯಾಂಕ್ಸ್ ಫಾರ್ ವಾಚಿಂಗ್.